ಮಹೀಂದ್ರ ಟ್ರ್ಯಾಕ್ಟರ್ಸ್ ಪ್ರಸ್ತುತ ಮಾಡ್ತಾ ಇದ್ದಾರೆ ಸುಧಾರಿತ ತಂತ್ರಜ್ಞಾನದಿಂದ ಸುಸಜ್ಜಿತ ದೇಶದ ನಂಬರ್ 1 ಸೀರೀಸ್. ನೂತನ ಫೀಚರ್ಗಳ ಜೊತೆ ಇದು ತಂತ್ರಜ್ಞಾನದಲ್ಲಿ ಇದೆ ನಂಬರ್ 1. ಇದರಲ್ಲಿ ಇದೆ 4 ಸಿಲಿಂಡರ್ ಜೊತೆ ಸುಧಾರಿತ ಇಎಲ್ಎಸ್ ಇಂಜಿನ್, ಅಂದರೆ ಪವರ್ ಮತ್ತು ಮೈಲೇಜ್ ಅಲ್ಲಿ ನಂಬರ್ 1. 12 ಫಾರ್ವರ್ಡ್ ಮತ್ತು 3 ರಿವರ್ಸ್ ಗಿಯರ್ಸ್ ಜೊತೆ ಜೆನ್ಯುಯಿನ್ ಸೈಡ್ ಶಿಫ್ಟ್, ಅಂದರೆ ಕಂಫರ್ಟ್ ಮತ್ತು ಟ್ರಾನ್ಸ್ಮಿಷನ್ ನಲ್ಲಿ ನಂಬರ್ 1. ನಿಖರವಾದ ಹೈಡ್ರಾಲಿಕ್ಸ್ ಜೊತೆಗೆ ಇದರಲ್ಲಿ ಇದೆ 1700 ಕಿಲೋಗ್ರಾಂ ವರೆಗೆ ಎತ್ಕೊಳ್ಳುವುದು ಸಾಮರ್ಥ್ಯ, ಅಂದರೆ ಹೆಚ್ಚಿನ ನಿಖರತೆಯ ಹೈಡ್ರಾಲಿಕ್ಸ್ ನಲ್ಲಿ ನಂಬರ್ 1. ಇದರಲ್ಲಿ ಟೆಕ್ನಾಲಜಿ ಮೂಲಕ ಇನ್ನು ಫೀಚರ್ಸ್ ಗಳಿವೆ. CRPTO ಮತ್ತು RCRPTO ಜೊತೆಗೆ ಡ್ಯುಯಲ್ ಕ್ಲಚ್ ಆಯ್ಕೆ, ಸ್ಲಿಪ್ ಟೋ, 4-ವೀಲ್ ಡ್ರೈವ್, 2-ಸ್ಪೀಡ್ PTO ಮತ್ತು ಆಕ್ಸಿಲರಿ ವಾಲ್ವ್ನ ಆಯ್ಕೆ. ಜೊತೆಗೆ ಪ್ರತಿ ಟ್ರ್ಯಾಕ್ಟರ್ ಅಲ್ಲಿ ಇದೆ ಅಧಿಕ ಇಂಜಿನ್ ಟಾರ್ಕ್, ಸರ್ವಾಧಿಕ ಬ್ಯಾಕಪ್ ಟಾರ್ಕ್, ಶಕ್ತಿಯುಕ್ತ PTO ಪವರ್ ಮತ್ತು ಡ್ಯುಯಲ್ ಆಕ್ಟಿಂಗ್ ಆರಾಮದಾಯಕ ಪವರ್ ಸ್ಟೀರಿಂಗ್. ಟೆಕ್ನಾಲಜಿ ಅದನ್ನು ಉತ್ಪಾದನೆ ಹೆಚ್ಚಿಸುತ್ತದೆ, ಟೆಕ್ನಾಲಜಿ ಅದನ್ನು ಸಮಯ ಉಳಿಸುತ್ತದೆ, ಟೆಕ್ನಾಲಜಿ ಅದನ್ನು ಹಣ ಉಳಿಸುತ್ತದೆ. 6 ವರ್ಷದ ವಾರಂಟಿಯೊಂದಿಗೆ ಪ್ರಸ್ತುತಿ ಇದೆ ಹೊಸದ ಮಹೇಂದ್ರ ಯುವೋ ಟೆಕ್ ಪ್ಲಸ್. ಟೆಕ್ನಾಲಜಿಯಲ್ಲಿ ನಂಬರ್ 1, ಪ್ರತಿಯೊಂದು ಕಠಿಣ ಕೆಲಸದಲ್ಲಿ ನಂಬರ್ 1.